ಸ್ವಾಮೀಜಿಯವರ ಒಂದು ಸೂಚನೆಯನ್ನು ಸನ್ಮಾನ್ಯ ದೇವೇಗೌಡರು ಕೊಡ್ತಾರೆ. ನೀವು ನಿಷ್ಕಲ್ಮಸವಾಗಿ ತಣ್ಣೀರಿನಲ್ಲಿ ಸ್ನಾನ ಮಾಡಿ ಆ ವೀರಭದ್ರನ ಆಶೀರ್ವಾದ ಪಡೆದು ತದನಂತರ ನನ್ನ ಹತ್ರ ಬನ್ನಿ ಅನ್ನೋ ಮಾತನ್ನು ಸಂದೇಶವನ್ನು ಕೇಳಿದಾಗ ಅಷ್ಟೊತ್ತಿನಲ್ಲಿ ಹೋಗಿ ತಣ್ಣೀರಿನಲ್ಲಿ ಸ್ನಾನ ಮಾಡಿ ಅವತ್ತು ಸ್ವಾಮೀಜಿ ಹೇಳ್ತಾರೆ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತೀರಿ, ಇದಾದ ಕೆಲವೇ ದಿನಗಳಲ್ಲಿ ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಾಗ್ತೀರಾ, ನೀವು ದೇವೇಗೌಡರೇ ನಿಷ್ಕಲ್ಮಸವಾಗಿ ಬಂದಿದ್ದೀರಾ ಅನ್ನೋ ಮಾತನ್ನು ಹೇಳಿದ್ರು. ನಿಜ, ರಂಭಾಪುರಿ ಶ್ರೀ ಕ್ಷೇತ್ರದಲ್ಲಿ ವೀರಭದ್ರನ ದೇವಸ್ಥಾನ ಇದೆ. 1994 ಸನ್ಮಾನ್ಯ ರಾಷ್ಟ್ರದ ಪ್ರಧಾನಿ ಮಾಜಿ ಪ್ರಧಾನಿಗಳಾದ ದೇವೇಗೌಡರು ಮಂಡ್ಯ ಜಿಲ್ಲೆಯಿಂದ ನನಗೆ ದೂರವಾಣಿ ಮಾಡ್ತಾರೆ. ಇವತ್ತು ಎಷ್ಟೊತ್ತಾದರೂ ನಾನು ಬಾಳೆಹೊನ್ನೂರು ಸಂಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ನೀನು ಅಂತ ಅಂದ್ಬಿಟ್ಟು ನಾನು ಸ್ವಾಮೀಜಿರವರಲ್ಲಿ ದೂರವಾಣಿ ಮಾಡಿದಾಗ ರಾತ್ರಿ 11:30 ಆಗ್ತದೆ ಬರೋದಕ್ಕೆ, ದೇವೇಗೌಡರು ತಮ್ಮನ್ನು ಇವತ್ತು ಭೇಟಿ ಮಾಡಲೇಬೇಕು ಅಂತ ಅಂದಾಗ ಅವತ್ತು ಕೂಡ ಎಲ್ಲ ಒಂದು ಕಡೆ ಭಗವಂತನ ಇಚ್ಛೆ ದೇವರ ಆಶೀರ್ವಾದ ಇದೇ ರೀತಿಯಾದ ಕಾರ್ಯಕ್ರಮಗಳಿದ್ದಾಗ ರಾತ್ರಿ 11:30 ಅಲ್ಲಿ ಹೋಗಿ ಸ್ವಾಮೀಜಿಯವರ ಒಂದು ಸೂಚನೆಯನ್ನು ಸನ್ಮಾನ್ಯ ದೇವೇಗೌಡರು ಕೊಡ್ತಾರೆ. ನೀವು ನಿಷ್ಕಲ್ಮಸವಾಗಿ ತಣ್ಣೀರಿನಲ್ಲಿ ಸ್ನಾನ ಮಾಡಿ ಆ ವೀರಭದ್ರನ ಆಶೀರ್ವಾದ ಪಡೆದು ತದನಂತರ ನನ್ನ ಹತ್ರ ಬನ್ನಿ ಅನ್ನೋ ಮಾತನ್ನು ಸಂದೇಶವನ್ನು ಕೇಳಿದಾಗ ಅಷ್ಟೊತ್ತಿನಲ್ಲಿ ಹೋಗಿ ತಣ್ಣೀರಿನಲ್ಲಿ ಸ್ನಾನ ಮಾಡಿ ಆ ಮಠದಲ್ಲಿರ್ತಕ್ಕಂಥ ವೀರಭದ್ರನ ದರ್ಶನ ಪಡೆದು ಹೊರಗಡೆ ಬಡಬೇಕಾದ್ರೆ ವೀರಭದ್ರನ ಆದೇಶ ಸಂದೇಶ ಯಾವ ರೀತಿ ಆಯಿತು ಅನ್ನೋದು ನನಗೆ ಮತ್ತು ಬಿ ಎಲ್ ಶಂಕರ್ ಅವರಿಗೆ ಆವತ್ತಿನ ಭಾವನೆ ಇವತ್ತು ನನಗೆ ಒಂದು ರೀತಿ ಜ್ಞಾಪಕಕ್ಕೆ ಬರ್ತದೆ ಅನ್ನೋ ಮಾತನ್ನು ಹೇಳಿ ಅವತ್ತು ಸ್ವಾಮೀಜಿ ಹೇಳ್ತಾರೆ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತೀರಿ, ಇದಾದ ಕೆಲವೇ ದಿನಗಳಲ್ಲಿ ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಾಗ್ತೀರಾ, ನೀವು ದೇವೇಗೌಡರೇ ನಿಷ್ಕಲ್ಮಸವಾಗಿ ಬಂದಿದ್ದೀರಾ ಅನ್ನೋ ಮಾತನ್ನು ಹೇಳಿದ್ರು. ಅದಾದ ಕೆಲವೇ ದಿನಗಳಲ್ಲಿ ದೇವೇಗೌಡರು ರಾಜ್ಯದ ಪ್ರಧಾನಿ ಆಗ್ತಾರೆ, ಅದಾದ 16 ರಾಷ್ಟ್ರದ ರಾಜ್ಯದ ಮುಖ್ಯಮಂತ್ರಿಗಳಾಗ್ತಾರೆ, ರಾಷ್ಟ್ರದ ಪ್ರಧಾನಿಗಳಾಗ್ತದೆ. ವೀರಭದ್ರನ ಅವತಾರಗಳು, ಅವನ ಸಂದೇಶಗಳು, ರಾಷ್ಟ್ರಕ್ಕೆ ಆತ ಕೊಟ್ಟಿರ್ತಕ್ಕಂಥದ್ದು ಕೇವಲ ಹುಕ್ಕೇರಿ ಸ್ವಾಮಿಗಳು ತುಂಬ ಚೆನ್ನಾಗಿ ಹೇಳಿದರು. ವೀರಭದ್ರ ಇರ್ಬೋದು, ಈಶ್ವರ ಇರ್ಬೋದು, ಪರಮಾತ್ಮ ಇರ್ಬೋದು, ಸೃಷ್ಟಿಕರ್ತನ ದಯೆ ಇರ್ಬೋದು, ನಾವು ಒಬ್ಬೊಬ್ಬರನ್ನು ನಾವು ನಮ್ಮ ವ್ಯವಸ್ಥೆಯಲ್ಲಿ ಇವತ್ತು ಅಳವಡಿಸ್ಕೊಂಡಿದ್ದೇವೆ. ಅದು ಅಳವಡಿಸ್ಕೊಳ್ಳಿಲ್ಲ ಅಂದರೆ ಯಾರೂ ಕೂಡ ಇದನ್ನು ಮಾಡ್ತಾ ಇರಲಿಲ್ಲ. ಆದರೆ ಎಲ್ಲ ಜಾತಿ ಎಲ್ಲ ವರ್ಗದ ಜನ ಆ ವೀರಭದ್ರನ ಪೂಜೆಯನ್ನು ಮಾಡ್ತಕ್ಕಂಥದ್ದು ಯಾವುದೇ ಪಟ್ಟಣ ಪ್ರದೇಶಗಳಿಗೆ ಗ್ರಾಮೀಣ ಭಾಗದಲ್ಲಿ ವಿಶೇಷವಾಗಿ ನನಗನ್ನಿಸ್ತದೆ ಕಾಶಿಯಿಂದ ಹಿಡಿದು ದೊಡ್ಡ ದೊಡ್ಡ ಗುರುಗೋಪುರಗಳು ದೇವಾಲಯಗಳು ಎಲ್ಲೆಲ್ಲಿದೆ ಎಲ್ಲ ಕಡೆಯಲ್ಲೂ ಕೂಡ ವೀರಭದ್ರನ ಒಂದು ದೇವಾಲಯ ಇರ್ತಕ್ಕಂಥದ್ದು ಸತಸಿದ್ಧ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿ ಹಾಸನ ಪಟ್ಟಣದಲ್ಲಿ ವೀರಭದ್ರನ ದೇವಸ್ಥಾನದ ಜೊತೆಯಲ್ಲಿ ಅಲ್ಲಿಯ ಒಂದು ವೈಶಿಷ್ಟ್ಯತೆಯನ್ನು ಕೂಡ ಬಲ್ಲವನಾಗಿದ್ದೇನೆ.